ಇದೀಗ ಮುಖ್ಯ ಪ್ರಭಾಷಣದತ್ತ ನಾವು ಅಣಿಯಾಗ್ತಾ ಇದ್ದೇವೆ. ಏಪ್ರಿಲ್ 13 ಗುರುವಾಯನಕೆರೆ ಹಜರತ್ ಹಯಾತುಲ್ ಅವಲಿಯ ದರ್ಗಾ ಶರೀಫಿನ ವಠಾರದಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ SSF, ಬೆಳ್ತಂಗಡಿ ತಾಲೂಕಿನ ಸುನ್ನಿ ಸಂಯುಕ್ತ ಜಮಾತ್ ಹಾಗೂ ಸ್ವಾಗತ ಸಮಿತಿ ಇದರ ಜಂಟಿ ಆಶ್ರಯದಲ್ಲಿ ದಾರುಲ್ ಇರ್ಷಾದ್ ಶಿಕ್ಷಣ ಮಹಾಸಂಸ್ಥೆಯ ಬೆಳ್ಳಿ ಹಬ್ಬದ ಅಂಗವಾಗಿ ನಾಡಿನ ಅನೇಕ ತಾಲೂಕುಗಳಲ್ಲಿ ಹಮ್ಮಿಕೊಂಡಿರುವ ಆದರ್ಶ ಸಮ್ಮೇಳನದ ಸಮಾರೋಪ ಮಹಾಸಮ್ಮೇಳನ ಹಾಗೂ ಬೆಳ್ತಂಗಡಿ ತಾಲೂಕಿನ ಐತಿಹಾಸಿಕವಾದ ಸುನ್ನಿ ಸಂಗಮ ಕಾರ್ಯಕ್ರಮ ನಡೀಲಿಕ್ಕಿದೆ. ಸಂಜೆ 5 ಗಂಟೆಯಿಂದ ರಾತ್ರಿ 11 ಗಂಟೆಗೂ ಅಧಿಕ ಸಮಯಗಳ ಕಾಲ ನಡೆಯುವಂತ ಐತಿಹಾಸಿಕವಾದಂತಹ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ದುವಾ ಪ್ರಾರ್ಥನೆಗೆ ನೇತೃತ್ವವನ್ನು ನೀಡಲಿಕ್ಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 150 ಅಧಿಕ ಜಮಾಯತ್ಗಳ ಗೌರವಾನ್ವಿತ ಕಾಜಿಗಳು, ನಮ್ಮೆಲ್ಲರ ಆಧ್ಯಾತ್ಮಿಕ ನಾಯಕರು ನೇತಾರರು ಆಗಿರುವ ಅಸಯ್ಯದ್ ಫಸಲ್ ಕೋಯಮ್ಮ ತಂಗಲ್ ಅಲ್ ಬುಖಾರಿ ಕೂರತ್ ಇವರು ಈ ಸಮಾರಂಭದಲ್ಲಿ ಮುಖ್ಯ ಪ್ರಭಾಷಣವನ್ನು ನೆರವೇರಿಸಿಕೊಡಲಿರುವವರು ಮಹಾ ದಾರ್ಶನಿಕ ವಿದ್ವಾಂಸರಾಗಿದ್ದ ಸಂಶುಲ್ ಉಲಮ ಅವರ ಶಿಷ್ಯರು, ನಮ್ಮೆಲ್ಲರ ಭಾಷಣ ರಂಗದ ಆಕರ್ಷಣೀಯ ವ್ಯಕ್ತಿಗಳು ಆಗಿರತಕ್ಕಂತ ಕೂಟಂಬಾರ ದಾರಿಮಿಯವರ ವಿಶೇಷವಾದಂತ ಪ್ರಭಾಷಣ ಕೂಡ ಆ ದಿನ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಏಪ್ರಿಲ್ 13 ಸೋಮವಾರ ಸಂಜೆ 5 ಗಂಟೆಗೆ ನಿಮ್ಮೆಲ್ಲರನ್ನು ಗುರುವಾಯನಕೆರೆಯ ದರ್ಗಾ ಶರೀಫ್ ಬಳಿ ಇರುವಂತಹ ವಿಶೇಷವಾದಂತಹ ಸುನ್ನಿ ಮೈದಾನಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲ ವೇದಿಕೆಯಲ್ಲಿ ವಿಶೇಷವಾಗಿ ನಡೆದುಕೊಳ್ಳಬೇಕಾದಂತಹ ಒಬ್ಬರು ಕಾರ್ಯಕರ್ತರು ಈ ಸಂಸ್ಥೆಯ ಕಾರ್ಯದರ್ಶಿಗಳು ಮದ್ದಡ್ಕ ನೂರುಲ್ ಹುದಾ ಜುಮ್ಮಾ ಮಸೀದಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ರಾಜಿಯುದ್ದೀನ್ ರವರು, ಅಲ್ಲದೆ ವೇದಿಕೆಯಲ್ಲಿ ಬೆಳ್ತಂಗಡಿ ತಾಲೂಕಿನ SSF ನ ಡಿವಿಷನ್ ನ ಕೋಶಾಧಿಕಾರಿಗಳಾಗಿರುವ ಕಾಸಿಂ ಮುಸ್ಲಿಯಾರ್ ಅವರು ಉಪಸ್ಥಿತರಿದ್ದಾರೆ. ಇವತ್ತಿನ ಎಲ್ಲ ಸ್ವಯಂ ಸೇವಕರ ನಿಯಂತ್ರಣವನ್ನ ವಹಿಸಿಕೊಂಡಿರತಕ್ಕಂಥವರು ಬೆಳ್ತಂಗಡಿ ಡಿವಿಷನ್ ಸಮಿತಿಯ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿರುವ ಜಮಾಲ್ ಲತೀಫಿ ಅವರು ಹಾಗೂ ಅವರ ಸಂಗಡಿಗರು. ಎಲ್ಲರ ಸೇವೆಯನ್ನ ಗುರುತಿಸಿ ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಅವರನ್ನ ಗೌರವಿಸ್ತಾ ಇದ್ದೇವೆ. ಇದೀಗ ನೀವೆಲ್ಲರೂ ಆಕಾಂಕ್ಷೆಯಿಂದ ಕಾಯುತ್ತಿರುವ ಮುಖ್ಯ ಪ್ರಭಾಷಣದತ್ತ ನಾವು ತೆರಳುತ್ತಾ ಇದ್ದೇವೆ. ಇದೀಗ ನಿಮ್ಮ ಮುಂದೆ ಮುಖ್ಯ ಪ್ರಭಾಷಣವನ್ನ ಮಂಡಿಸಲಿದ್ದಾರೆ ಬಹುಮಾನ್ಯರಾದ ಶಮೀರ್ ಅಶ್ರಫಿ ಕಾಟಂಬಳ್ಳಿ ಕಣ್ಣೂರು ಕೇರಳ ಇವರು. ಈ ಸಮಾರಂಭದ ಬಳಿಕ ಬಹುಮಾನ್ಯರಾದ ಕಡಲುಂಡಿ ತಂಗಳರವರ ವಿಶೇಷವಾದಂತಹ ದುಬಾ ಪ್ರಾರ್ಥನೆ ಈ ಸಮಾರಂಭದಲ್ಲಿ ನಡೀಲಿಕ್ಕಿದೆ. ದರ್ಸ್ ಉದ್ಘಾಟನೆ ನಡೀಲಿಕ್ಕಿದೆ, ಕಟ್ಟಡದ ಉದ್ಘಾಟನೆ ನಡೀಲಿಕ್ಕಿದೆ ಇನ್ಶಾ ಅಲ್ಲಾ. ಆ ಬಳಿಕ ಎಲ್ಲರಿಗೂ ಕೂಡ ತಬರುಕಿನ ವ್ಯವಸ್ಥೆಯನ್ನ ಸಂಘಟಕರು ಏರ್ಪಡಿಸಿದ್ದಾರೆ. ಕಾರ್ಯಕ್ರಮದ ಕೊನೆಯವರೆಗೆ ಇದ್ದು ತಾವು ಎಲ್ಲರೂ ಸಂಪೂರ್ಣವಾದ ಯಶಸ್ವಿಗೆ ಕಾರಣರಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡುತ್ತಾ ಇದೀಗ ಮುಖ್ಯ ಪ್ರಭಾಷಣಕ್ಕಾಗಿ ಶಮೀರ್ ಅಶ್ರಫಿ ಕಾಟಂಬಳ್ಳಿ ಕಣ್ಣೂರು ಕೇರಳ ಇವರನ್ನು ಆಹ್ವಾನಿಸ್ತಾ ಇದ್ದೇನೆ.